ಎಲ್ಲಿದೆ ಅಮ್ಮ? ಸರ್ ನಮಸ್ತೆ, ಆರಾಮಾಗಿದ್ದೀರಾ? ಅದೇ ಫಸ್ಟ್ ಇದ್ರ ಒಳಗಡೆ ಹೋಯ್ತಾ? ದೊಡ್ಡದಾ ಚಿಕ್ಕದಾ? ಯಾವ ಹಾವ ಅಂತ ಗೊತ್ತಾ? ಹೌದಾ, ಹಂಗಾರೆ ನಾನು ಬಾಕ್ಸ್ ತಂದ್ಬಿಡ್ತೀನಿ. ಸರಿ ಇದು ಹೇಳ್ಕೊಳ್ಳಿ ಅಣ್ಣ, ಇದು ಹಾಂ ಇದನ್ನ ಹೇಳ್ಕೊಳ್ಳಿ ಅಣ್ಣ. ಇದನ್ನ ಹೇಳ್ಕೊಳ್ಳಿ ಅಣ್ಣ. ಅಲ್ಲಿ ಹಿಂದೆ ಒಬ್ರು ನೋಡ್ತಾ ಇರಬೇಕು. ಆ ಇಲ್ಲಿದ್ದೀರಾ? ಇಲ್ಲಿ ನೋಡ್ತಾ ಇದ್ದೀನಿ. ಬಿಡಿ ಬಿಡಿ ಸರ್, ಬಿಡಿ ಸರ್ ಅಣ್ಣ. ಮೂಟೆನ ಆ ಕಡೆಯಿಂದ ಹೇಳ್ಕೊಳ್ಳಿ, ಹೇಳ್ತೀನಿ. ಇಟ್ಕೆಯಲ್ಲಿ ಇರಲ್ಲ. ಇಲ್ಲ ಇದೆತ್ಕೊಳ್ಳಿ. ಚಿಕ್ಕ ಮರಿ ನಾಗರಾವನ್ ನಾಗರಾವನ ಇದು. ವಾಪಸ್ ಎತ್ಕೊಂಡ್ರೆ ಆಯ್ತು, ಹೇಳೋದಕ್ಕಾಗಲ್ಲ ಸರ್. ಇದು ಎಲ್ಲಿಂದನೋ ಬಂದಿರಬಹುದು ಇದು. ಹಾಂ, ಎಲ್ಲೋಯ್ತು ಒಂದು? ಒಳಗಡೆ ಇತ್ತು. ಹಾಂ, ಹಿಂಗ್ ಬಂದು ಸಂಧಿ ಹೋಗಿದೆ ಇಲ್ಲಿ. ಬಟ್ ಅದು ಇನ್ನೊಂದು ಬಂದಿದೆ ಆ ಕಡೆಯಿಂದ. ಪೈಪಲ್ಲಿ ನೀರು ಕೊಡಿ ಬೇಗ. ಪೈಪ್ ಪಕ್ಕ ಹೋಗಿದೆ ಸರ್. ನನಗೆ ನೀರಲ್ಲಿ ಪೈಪಲ್ಲಿ ನೀರು ಬೇಕು ಅಣ್ಣ. ಹಾಂ, ಈ ಗಾರ್ಡನಿಂಗ್ ಪೈಪ್ ಬರುತ್ತಲ್ಲ, ಇದು ಓಪನ್ ಮಾಡ್ಬೋದಾ? ಹೀಗೆ ತಡೆ ನಿಮಿಷ ನೋಡೋಣ, ಇರಿ ಜಾಗ ಬಿಡಿ.
ಅಲ್ಲೇ ಏನು ಪೈಪ್ ಇದೆ ನೋಡಿ, ಅದಲ್ಲಿ ಒಳಗಡೆ ಅಲ್ಲಿ ಪೈಪ್ ಇದೆ. ಇಲ್ಲ ಅಲ್ಲಿಲ್ಲ ಸರ್, ಒಂದು ನಿಮಿಷ ಇರಿ, ಇದು ಓಪನ್ ಮಾಡೋಕ್ಕಾಗಲ್ವಾ? ಹಾಕ್ತೇವೆ, ಇರಿ ಇರಿ ಬಿಡಿ ನೋಡೋಣ. ಸರ್ ಇಲ್ಲೇ ಇದೆ. ನೀರು ಕುಡಿಯೋಣ. ಅಯ್ಯೋ ಇಷ್ಟು ಕಮ್ಮಿ ನೀರು ಸಹ ಅಲ್ಲಲ್ಲ ಅಕ್ಕ. ಇಲ್ಲಿ ಇನ್ನೊಂದು ಎತ್ತಿ ಬೇಗ ಇದು. ಇದು ತುಂಬಾ ಹೆಲ್ತಿ ಆಗಿರೋ ಮರಿ, ಇದು ಇದು ತುಂಬಾ ಹೆಲ್ತಿ ಆಗಿದೆ. ಇರ್ಲಿ ಮಾ, ನೋ ಪ್ರಾಬ್ಲಮ್. ಓ ಡೆಡ್ಲಿ ವೆನಮಸ್. ಎಸ್ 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 ಎಸ್. ಏನಂದರೆ ಮೊಟ್ಟೆ ಒಳಗಿದ್ದಾಗಲೇ ಈ ಒಂದು ಹಾವುಗಳಿಗೆ ವೆನಮ್ ಗ್ಲ್ಯಾಂಡ್ಸ್ ಕಂಪ್ಲೀಟಾಗಿ ಡೆವಲಪ್ ಆಗಿರುತ್ತೆ. ಸೊ ಮೊಟ್ಟೆಯಿಂದ ಒಡೆದು ಈಚೆ ಬಂದ್ರೂ ಕಚ್ಚಿದ್ರೂ ಈ ಒಂದು ಹಾವಿಗೆ ಥ್ರೆಟ್ಟು ಡೇಂಜರ್ ನಮಗೆ ಇರುತ್ತೆ. ದೇರ್ ಮೈಟ್ ಬಿ ಮೋರ್, ನೀವು ಕೇರ್ಫುಲ್ಲಾಗಿ ಓಡಾಡಬೇಕು. ಎಫ್ ಟು ಬಿ ಕೇರ್ಫುಲ್, ಬರೀ ಕಾಲದಲ್ಲಿ ಓಡಾಡಬೇಡಿ. ಡೋಂಟ್ ಯೂಸ್ ಫುಟ್ವೇರ್ ಲೈಕ್ ದ್ಯಾಟ್, ಯೂಸ್ ಅ ಫುಲ್ಲಿ ಕವರ್ಡ್ ಶೂಸ್ ಲೈಕ್ ದಿಸ್. Because if you're walking in the garden, they might be in the middle of the grass and you wouldn't know that they're there. Grass irli sir. It's because the grass is there, snakes are not entering your property. If there is no place for the snakes to hide, they will get inside your property. So watch out, there might be more. There are two, there might be another 20 more. So we don't know. I'm asking. How old this mari is, they must have laid here only somewhere. no ello aache ittirutha ond eradu mooru mari illi bandibittirutha ashtane pakkadalli kali site ide alva illi manegalide illello akka pakka kali site idella okay most probably allello agirutha illi bandide ashtane and also the mother won't be around thai kelsa it will lay the eggs and it will move away yeah 20 they lay together about up to 42 to 47 eggs yes I myself have documented 44 eggs Both are cobra only. Yes, yes, yes. So, thank you. Thank you. Hi, you can. Namaste, brother. Where are you? ಇಲ್ಲಿ ಒಳಗಡೆನಾ? ಓ ಇಲ್ಲ, ಕಿಟಕಿ ಮೇಲಿದೆ ಅಂತ ಫೋಟೋ ಬಂದಿತ್ತು ಆ್ಯಕ್ಚುಲಿ. ಬಾರೋ ಯಾಕೋ ಓಕೆ ಓಕೆ ನೋ ಬೈಟಿಂಗ್. Thank you brother. ನಮಸ್ಕಾರ, ಎಲ್ಲಿದೆ ಸರ್ ಹಾವು? ದೊಡ್ಡದು ಬಾಳ ಬಿಕ್ಸೈಜ್ ಇದೆ. ಎಲ್ಲಿದೆ? ಇದ್ರ ಕೆಳಗಡೆ ಇದೆಯಾ?
ಸೊ ಅಲ್ಲಿಂದ ಈ ಕಡೆ ಇಷ್ಟೇ ಗ್ಯಾಪ್ ಇರೋದು. ದೊಡ್ಡದಾ? ಚಪ್ಪಡಿ ಕಲ್ಲು ತೆಗಿಬೇಕಾಗತ್ತಲ್ಲ, ಚಪ್ಪಡಿ ಕಲ್ಲು ತೆಗಿಬೇಕಾಗುತ್ತೆ. ಬಿಡಿ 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 ಅಂತಂದ್ರೆ ಬೇಡ, ಗಿಡ ಏನು ಕಿತ್ತಕ್ಕ ಅವಶ್ಯಕತೆ ಇಲ್ಲ. ಬಿಡಿಸ್ಕೊಂಬಿಡೋಣ ಇರಿ ಮಧ್ಯಕ್ಕೆ. ಬ್ರದರ್ ಇದನ್ನ ಎತ್ತಕ್ಕಾಗಲ್ಲ, ಯಾಕೆಂದ್ರೆ ಇದು ಮೂವ್ ಮಾಡೋಕ್ಕಾಗಲ್ಲ. ಬಿಡಿಸ್ಕೊಂಡ್ರೆ ಅಟ್ಲೀಸ್ಟ್ ಗ್ಯಾಪ್ ಇರುತ್ತೆ, ಖಾಲಿ ಇರುತ್ತೆ. ಸುತ್ತ ಫ್ರೇಮ್ನ ಬಿಡಿಸ್ಕೋಬೇಕಷ್ಟೇ. ಫ್ರೇಮ್ ಬಿಡಿಸ್ಕೊಂಡ್ರೆ ಇಲ್ಲಿದೆ ಬಿಲ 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 ಇದೆ, ಹಾವಿಲ್ಲ. ಹಾ, ಈ ಹಾರೆ ಬೇಕಾಗಿತ್ತು. ನೀವು ಈ ಸೈಡ್ ಈ ಕಾರ್ನರ್ಗೆ ಹಾಕಿ ಬ್ರದರ್, ನೀವು ಈ ಕಾರ್ನರ್ಗೆ ಹಾಕಿ ಹೇಳ್ತೀನಿ. ಇಲ್ಲಿ ಇಲ್ಲಿ ಹಾಕಿ ಬ್ರದರ್. ಹಾ, ನೀವು ಆ ಕಾರ್ನರ್ಗೆ ಹಾಕಿ ಬ್ರದರ್. ಹಾ, ಎತ್ತಿ ಬ್ರದರ್. ಹಿಂಗೆ ಹಿಂದೆ ಕಡೆಗೆ ಹಾಕ್ಬಿಡೋಣ ನಿಧಾನಕ್ಕೆ. ಹಾ, ನಿಧಾನ, ಕಾಲು ಹುಷಾರು ಎತ್ಕೊಳ್ಳಿ ಬ್ರದರ್. ತಳಿ ಹಾರೆ ಹಾರೆಲ್ಲ ಎತ್ತಿದ್ರೆ ಈಸಿಯಾಗಿ ಬರುತ್ತೆ. ಹಾಕಿ ಕೈಯಲ್ಲಿ. ಬ್ರದರ್ ಈ ಕಲ್ಲಿಂದ ಅಂತೂ ಇಲ್ವೇ ಇಲ್ಲ, ಈ ಕಲ್ಲಿಂದ ಇಲ್ಲ. ಅದು ಇಲ್ಲಿ ಉದ್ದಕ್ಕೆ ಜಾಗ ಇದೆ, ಆ ಕಡೆಯಿಂದ ನಿಂತ್ಕೊಂಡು ನೋಡಿ, ಇಲ್ಲಿ ಒಳಗೆ ಜಾಗ ಇದೆ. ಇಲ್ಲಿ ಬ್ರದರ್ ಆ ಕಲ್ಲಿಂದ ಅಂತೂ ಇಲ್ಲ. ಅವ್ರು ಫೋನಲ್ಲೇ ಕ್ಯಾಮ್ರಾ ತೆಗೆದು ನೋಡಿದ್ರು, ತೆಗೆದ್ರೆ ಈ ಚಪ್ಪಡಿ ಕಲ್ಲುಗಳು ತೆಗಿಬೇಕು. ಇದು ವೇಸ್ಟ್, ಅದು ಇದು ಇದು ಒಡ್ಕೊಳ್ಳಿ ಬ್ರದರ್. ಇದು ಈ ಮೇಲ್ಗಡೆ ಈ ಗಾರೆ ಇದೆಯಲ್ಲ, ಇದನ್ನ ಹಾಕಿ ಕಾರ್ನರ್ಗೆ ಹಾಕಿ. ಅಲ್ಲಲ್ಲ, ಹಾಂ ಹೇಳ್ಕೊಳ್ಳಿ, ಹೇಳ್ತೀನಿ ಬರಲಿ. ಇನ್ನ ಇನ್ನೊಂಚೂರು ಸ್ಪ್ರೆಡ್ ಮಾಡ್ಕೊಳ್ಳಿ, ಇನ್ನೊಂಚೂರು ತಳ್ಳಿ ತಳ್ಳಿ ಹಿಂದೆ ಬರ್ತಾ ಇದೆ ಅಷ್ಟು. ನಾಗರ ಹಾವು ಮೀಟಿಂಗ್ ಸೀಸನ್ ಮುಗಿದೋಗಿದೆ. ಸೊ ಈಗ ಒಂದು ಎರಡು ತಿಂಗಳಿಂದ ಆಗಿದ್ದಿದ್ರೆ ಎರಡು ಹಾವು ಒಟ್ಟಿಗೆ ಸಿಕ್ಕಿರೋದು. ಇವಾಗೆಲ್ಲ ಒಂದೊಂದೇ ಹಾವುಗಳು ಈ ಥರ ರೆಸ್ಟ್ ಮಾಡ್ತವೆ, ಮಳೆ ಬರುತ್ತಲ್ವಾ. ಸೊ ಹಾಗಾಗಿ ಒಂದು ಜಾಗದಲ್ಲಿ ಕುತ್ಕೊಂಡ್ಬಿಡ್ತವೆ.
ಸೊ ಜಾಸ್ತಿ ಆಚೆ ಬರೋಕ್ಕೆ ಹೋಗಲ್ಲ. ವೆದರ್ ಫೋರ್ಕಾಸ್ಟ್ ನಮಗೆ ಬೇಕು, ಅವುಗಳಿಗೆ ವೆದರ್ ಫೋರ್ಕಾಸ್ಟ್ ಏನು ಬೇಡ, ಅವು ಮುಂಚೆನೇ ಗೊತ್ತಾಗ್ಬಿಡುತ್ತೆ. ಸರ್ ತುಂಬ ವರ್ಷದಿಂದ ಇದೆ ಸರ್, ತುಂಬ ಒಳ್ಳೆ ಬ್ಯೂಟಿಫುಲ್ ಇದೆಯಾ ಅಂತ ಅವರು ಸರ್ ಇಲ್ಲೇ ಅಂತಂದ್ರೆ ಹೇಳಕ್ಕಾಗಲ್ಲ. ಒಂದು 2-3 ಕಿಲೋಮೀಟರ್ ರೇಡಿಯಸ್ ಅಲ್ಲೇ ಓಕೆ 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 ಹಾಂ. ಎಷ್ಟು ಲೈಫ್ ಸ್ಪ್ಯಾನ್ ಹೌದು ಸರ್? 30-35 ವರ್ಷ ತನಕ ಬದುಕತ್ತೆ, ಹೇಳಕ್ಕಾಗಲ್ಲ. ಇವಾಗ ಹುಟ್ಟಿದ ಮರಿನ ಯಾವ್ದೋ ಕಾಗೆ ಬಂದು ಎತ್ಕೊಂಡು ಹೋಗ್ಬಿಡ್ಬೋದು ಇಷ್ಟೇ ಸರ್, ಲೆನ್ಸ್ ಸ್ಟಾಪ್ ಆಗ್ಬಿಡುತ್ತೆ, ಮ್ಯಾಕ್ಸಿಮಮ್ 6.5 ಫೀಟ್ ಬೆಳೆಯುತ್ತೆ ಸರ್. ಇವಾಗ ಮರಿಯಿಂದ ಹಿಡಿದು ನೆಕ್ಸ್ಟ್ ಇಯರ್ ಸಿಗೋ ಮರಿಗೂ ಅದ್ರ ನೆಕ್ಸ್ಟ್ ಇಯರ್ ಸಿಗೋ ಮರಿಗೂ ಸೈಜ್ ಲೆಂತ್ ಗರ್ತ್ ಗೊತ್ತಿರುತ್ತೆ, ಸ್ಕೇಲ್ದು ಸೈಜು ಇಲ್ಲ ಅಕ್ಯುರೇಟ್ ಆಗಿ ಗೊತ್ತಾಗಬೇಕು, ಡಿ ಎನ್ ಎ ಮಾಡಬೇಕು.